बैकन तक तक हे देश बिटि कईक्स निम्हे रेंट मोदे खर्च आगत एक्सलेटर हाँबिटू क्रूज कंट्रोल ब्लॉक दीनि सो इन नो गाड़ी ओडता है ना एक्सलेटर को डीएल अंत डीएल इदेवर्गू को हाय हेलो नमस्कार स्वागत इन वीडियो के ना इवत वापस बंदी इन वीडियो जो सो नार्मल नोड़ी नानु लाइक सूपर बैक्स मत नार्मल बेरे पेट्रोल बैक्स रेंट मोदे बंगलूर लाइक नहीं बंगलूरी तक ट्रिप होबूद इला फोटो शूटू इला शूटिंग इलामे ओडसो हुच्चित सूपर बैकु अंदर आवेल तक एलते नम ट्विस्ट हॉटल अंते वीडियो हाक आ वीडियो ऐसा नोड़ी अगर कमेंट से होंगी कमेंट नान पिन्ती लिंक हाँबिटू इला डिस्क्रिप्शन हाकिर्ती ई बटन हाकिर्ती अगर होंगे नोड़को बनी लाइक निम्हे यदे पेट्रोल बैक बे रेंटे चीप एंड बेस्टल सो अदे ताग बंगलूर एलेक्ट्रिक बैक्सू नहीं रेंटलू नोड़ लाइक नार्मल रेंट बंदू नि कमर्शियल पर्पस अस्टे सो बैक्स बंदू लाइक यहाँ पर्पस यूजबू एलेक्ट्रिक बैक्सन एलेक्ट्रिक बैक्सू निगे रेंट को अदू नम जगदीश आफीस नोड़ी अंदकोतनी लो इवी येलो इवी अंत सो येलो इवीन रेंट को नम जगदीश चार्ज मातर तिंगा दिन का टेंशन तकबड़ी वीडियो कंप्लीट हेकोटी यहाँ तक अद्कन डाक्युमेंट्स बे निम्बेलोबा तक देश अंत होबड़बू वो वर्ष तक आराम वर्ष देश बिटोबी ऐनू कईक स्वल्प जन स्वल्प कड़े बंद निम्हे रेंटल नमदू इे सर्कलू इे हूं लाइक नान महाराष्ट्र के होता गा सो आ महाराष्ट्र बंदू निम्हे रेंट बैक जस्ट पुणे अस्े तिगो इला नासिक अस्े तिगो अदिना आचे होती को ट्रैकिंग अंदूर इवेल ऐनू बैकन तक तक हे देश बिटि कुड़ को सो आर वो फेसिलिटी बंगलूर नम जगदीश को बैक्सन नहीं अकस्मा रेंट अन्सदे डिस्क्रिप्शन चेक नान कंप्लीट लोकेशन मत कॉन्टैक्ट नंबर हाकिन कॉल बंद रेंट तकबूल सो बैक्स बंदू नार्मल रिव्यून नोड़ी नहीं येलो इवी अंत रेंज बंदू निम्हे इशे स्पेसिफिक रेंज सिगते 200 किलोमीटर्स रेंजर्गू होते बट नहीं बैट्री हाँती सिंगल बैट्री यूज़ डबल बैट्री यूज़ अम्म मेल डिपेंड आगे सो नार्मल गाड़ी मिनिमम 70 to 80 किलोमीटर्स रेंज कोट्टे कोड्तारे बैक रेंट माड़ी आमेले इन बैक्स इवर सेलू मे बट सेल बैक्स रेंट को रेंट बैक्स सेलू को रेंट के अंतर 5-6 बैकन इट्टिद्दारे सेल्गे अंत सप्रेट अ खाली आगे सद्य के बैकन सेल मिले अकस्मा बेुअ कॉन्टैक्ट मे तस को बैक्सन निम्हे रेंट मोदे खर्च आगत अरे वो तिंगे 4,500, 5,500, 6,500 अंत प्याकेज 4,500 बंदू 70 to 80 किलोमीटर्स रेंजन आ रेंजल बे सली चार्ज मे 70 to 80 किलोमीटर्स साकु नमें अरे 4,500 रूपये आगते अदेनू लाइक 100 to 120 किलोमीटर्स होती 5,500 आगते 5,500 रूपाय निम्हे इला ना इन स्वल्प जास्ती ओडाड़ी नान तुम कम्यूट मातनी इला ना स्वल्प लांग लांग होती अगे 6,500 फाइनल पैकेज है अब बंदू 120 to 140 किलोमीटर्स रेंज बर वो बैट्री हाकि सो अद तक बेल बेबू आमले वे रेंजे चेनते लाइक नहीं बेरे स्टेट बर्ती बेरे डिस्ट्रिक्ट बर्ती किलसकोस्कर बर्ती बंगलूरली डेली आफी सुतु किलस अदूल क्या सर्विस अंत टाइमली बैक्सन ईजी रेंट वे कॉस्टे अंत हेलबू लाइक निम्हे डिपॉजिट मे गाड़ी तक डिपॉजिट मे 2,500 डिपॉजिट मे अद्न रिफंडे मतलब अद्बिटू तिंग 4,000 रूपाय आराम को चार्जिंग निम्बली चार्ज मे 5-10 रूपाय आगत अस्े 140 किलोमीटर्स तक निम्हे बीलते 20 रूपाय बीलते अंदी वाली चार्ज मोदे सो निगे फ्यूल कॉस्ट मिते आमले गाड़ी बाडे अस्े बर इन एक्स्ट्रा ऐनू सो वे यूसफुलं हेलबू निम्हेनों कमेंटी नहीं तकोदी अरे कमेंटी निम्हे इंट्रेस्ट नीते अंत सो नम सब्सक्रैबर्स अंत मिस्टर 350 सब्सक्रैबर्स अंत रेंटल एलेक्ट्रिक बैक्सन तकोल्ती अंत बंदी निम्हे इन स्वल्प वे आफर्स को बट आफर्स क्लोजस् सून सो नहीं बेग बंद तक सो गाड़ी हे ईन स्पेक्स
ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ರಿವ್ಯೂ ಕಂಪ್ಲೀಟ್ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಬೋದು. ಇಲ್ಲ ಅಂದ್ರೂ ಇವಾಗಲೂ ಕಂಪ್ಲೀಟಾಗಿ ಹೇಳ್ತೀನಿ ಲೈಕ್ ಗಾಡಿ ಏನೇನಿದೆ, ಎಷ್ಟೆಷ್ಟು ಹೋಗುತ್ತೆ, ಏನೇನು ಸ್ಪೀಚರ್ಸ್ ಇದೆ ಅಂತೆಲ್ಲ ನೋಡ್ಬೋದು. ಈ ಗಾಡಿಗಳಿಗೆಲ್ಲ ಬಂದುಬಿಟ್ಟು ಲೈಕ್ ನಾರ್ಮಲಾಗಿ ನಿಮಗೆ ಹಬ್ ಮೋಟರ್ನ ಯೂಸ್ ಮಾಡಿರ್ತವೆ. ಹಬ್ ಮೋಟರು ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಕೆಲ್ಲ ಹೋಗಬೇಡಿ. ಆಗ ಈ ಬೈಕಲ್ಲಿ ಏನೇನಿದೆ ಅಂತ ತೋರಿಸಿ, ಸೇಮ್ ಅದೇ ಬೈಕ್ನ ಆಚೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬೆಳಕು ಬರಲಿ ಅಂತ. ಸೊ ನೋಡ್ಬೋದು ಇಲ್ಲಿ ಕೀ ಇರುತ್ತೆ, ಆಮೇಲೆ ನಿಮಗೆ ಒಂದು ರಿಮೋಟ್ ಕೊಡ್ತಾರೆ. ಇಲ್ಲಿ ಈ ಪಾಟಲ್ಲಿ ನೀವೇನಾದ್ರೂ ಲಗೇಜ್ ಗಿಗೇಜ್ ಇಟ್ಕೋಬೋದು, ಇಲ್ಲ ಫೋನ್ ಇಟ್ಕೋಬೋದು, ಇಲ್ಲ ನೀರಿನ ಬಾಟ್ಲ್ ಇಟ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹೆಡ್ಲೈಟು ಆನು ಆಫು ಎಲ್ಲ ಸಿಗುತ್ತೆ, ಮತ್ತು ಇಲ್ಲಿ ಮೂರು ಮೋಡ್ ಇದೆ, 3, 2, 1 ಅಂತ ಒಳ್ಳೊಳ್ಳೆ ಸ್ಪೀಡ್ ಹೋಗುತ್ತೆ. ಈಗ ನಾನೇನು ಓಡಿಸಲ್ಲ ತೋರಿಸಲ್ಲ, ನಿಮ್ಗೆ ಓಡಿಸೋದೆಲ್ಲ ಬೇಕು ಅಂದರೆ ನನ್ನ ಫೈನಲ್ ವೀಡಿಯೋ ನೋಡ್ಕೊಳ್ಳಿ. ಇಲ್ಲಿ ರಿವರ್ಸ್ ಇದೆ, ರಿವರ್ಸ್ ಬೇಕು ಅಂದರೆ ಇದನ್ನು ಹೋಲ್ಡ್ ಮಾಡಿ ಎಕ್ಸಲೇಟರ್ ಕೊಟ್ಟರೆ ಹಿಂದೆ ಹೋಗ್ತಾ ಇರುತ್ತೆ. ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಇಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ. ಈ ಕ್ರೂಸ್ ಕಂಟ್ರೋಲ್ ಏನಪ್ಪ ಅಂದರೆ ಲೈಕ್ ಇದನ್ನು ಹೋಲ್ಡ್ ಮಾಡಿ ಎಕ್ಸಲೇಟ್ರು ಈಗ ಒಂದು 40 ಹೋಗ್ತಾ ಇದೆಯಲ್ಲ ಅಂದ್ಕೊಳ್ಳಿ, ಇದನ್ನು ಹೋಲ್ಡ್ ಮಾಡಿ ಹಂಗೆ ಇಟ್ಕೊಂಡು ಲಾಕ್ ಮಾಡಿಬಿಟ್ರೆ ವೀಲು ಹಂಗೆ ಹೋಗ್ತಾ ಇದೆ. ನೀವು ಎಕ್ಸಲೇಟರ್ ಕೊಡೋದೇ ಬೇಡ, ಹಂಗೆ ಹೋಗುತ್ತೆ. ಸೊ ತೋರಿಸ್ತೀನಿ ನೋಡಿ ಯಾವ ಥರ ಅಂತ. ಈಗ ನೋಡ್ಬೋದು ಇಲ್ಲಿ 44 ಕಾಣಿಸ್ತಾ ಇದೆಯಲ್ಲ, ಈ 44 ಗಾಡಿ ಹೋಗ್ತಾ ಇದೆ. ಎಕ್ಸಲೇಟರ್ ಹಾಕ್ಬಿಟ್ಟು ಕ್ರೂಸ್ ಕಂಟ್ರೋಲ್ ಬ್ಲಾಕ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ ಗಾಡಿ ಓಡ್ತಾ ಇದೆ, ನಾನು ಎಕ್ಸಲೇಟರ್ ಕೊಡ್ತಾನೆ ಇಲ್ಲ. ಸೊ ಅದನ್ನು ಕ್ರೂಸ್ ಕಂಟ್ರೋಲ್ ಅಂತೀವಿ, ಆಪ್ಷನ್ನು ಇದೆ, ಅದನ್ನು ಬೇಕು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಆಮೇಲೆ ಒಂದ್ಸಲ ಎಕ್ಸಲೇಟರ್ ಕೊಡೋದಿಲ್ಲ, ಬ್ರೇಕ್ ಹಿಡಿಯೋದು ಏನಾದರೂ ಮಾಡಿದ್ರೆ ಆಟೋಮೆಟಿಕ್ ಸ್ಟಾಪ್ ಆಗಿಬಿಡುತ್ತೆ. ಅದು ಇಲ್ಲಿ ಹಬ್ ಮೋಟರ್ ಇದೆ, ಲೈಕ್ ಗಾಡಿಯೆಲ್ಲ ಫುಲ್ಲು ಕೆಸರಿಗೆ ಹೋಗ್ಬಿಟ್ಟಿದೆ. ಆಲ್ರೆಡಿ ಒಂದ್ಸಲ ರೆಂಟ್ಗೆ ಹೋಗಿ ಬಂದಿದೆ, ತುಂಬ ಜನ ಯೂಸ್ ಮಾಡ್ತಿದ್ದಾರೆ, ಅದಕ್ಕೆ ಹೆವಿಯಾಗಿ ತೊಗೋತಾ ಇದ್ದಾರೆ. ನಮ್ಮ ಜಗದೀಶ್ ಹತ್ರ ಒಂದು 15-20 ಗಾಡಿ ಅವರೇನೋ ಇತ್ತು, ಎಲ್ಲ ಗಾಡಿನೂ ರೆಂಟ್ ಅಂದಿದ್ದ ತಕ್ಷಣ ಹೆಂಗ್ ಸೇಲ್ ಆಗೋದು, ಒಂದು 2 ದಿನಕ್ಕೆ ಎಲ್ಲ ಖಾಲಿ ಆಗೋಯಿತು. ಸೊ ಆ ರೇಂಜಲ್ಲಿ ಎಲೆಕ್ಟ್ರಿಕ್ ಗಾಡಿಗಳಿಗೆ ಡಿಮ್ಯಾಂಡ್ ಇದೆ, ಅದು ರೆಂಟಲಲ್ಲಿ. ಸೊ ನಿಮ್ಗೇನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಪ್ರೈಸಸ್ಸು ನನ್ನ ಪ್ರಕಾರ ಓಕೆ ಅಂತಲೇ ಹೇಳ್ಬೋದು, ನಮ್ಮ ಸಬ್ಸ್ಕ್ರೈಬರ್ಸ್ಗಿಂತ ಕಮ್ಮಿ ಮಾಡಿಕೊಡ್ತಾರೆ. ಒಳ್ಳೆ ಎಲ್ ಇ ಡಿ ಲೈಟ್ಸೇ ಇದೆ ನಿಮಗೆ, ಲೈಕ್ ರೋಡ್ಗೆ ಸಾಕು ಅಂದ್ಕೋತೀನಿ. ಲೈಕ್ ನೈಟ್ ಹೊತ್ತು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ನಾನೇ ಅವತ್ತು ನೈಟಲ್ಲಿ ನಾವು ಓಡಿಸಿಲ್ಲ, ಅದಕ್ಕೆ ನಾನು ಹೇಳೋಕ್ಕೂ ಆಗಲ್ಲ ಹೆಂಗೆ ಏನು ಎತ್ತ ಅಂತೆಲ್ಲ. ನೆಕ್ಸ್ಟು ಎರಡೂ ಕಡೆಯೂ ಡಿಸ್ಕ್ ಬ್ರೇಕ್ಸ್ ಇದೆ. ಸೊ ನೋಡ್ಬೋದು ಫ್ರಂಟ್ ಡಿಸ್ಕ್ ಇಲ್ಲಿದೆ, ಅದು ಹಿಂದೆಗಡೆಯೂ ರಿಯರ್ ಡಿಸ್ಕು ಇದೆ, ಸೆಂಟ್ರ್ ಸ್ಟ್ಯಾಂಡ್ ಇದೆ, ಲೈಕ್ ಡಿಲಿವರಿ ಮಾಡೋರಿಗೆ ಯೂಸ್ ಆಗುತ್ತೆ. ನನ್ನ ಪ್ರಕಾರ ಮೇಜರಾಗಿ ಎಲ್ಲ ಕಮರ್ಷಿಯಲಾಗೆ ತೊಗೊಳ್ಳೋದಿದ್ದ, ಬಟ್ ಆದೂ ನೀವು ಪರ್ಸ್ನಲ್ ಯೂಸಿಗೆ ತೊಗೋಬೋದು. ಲೈಕ್ ಇಲ್ಲಿಂದ ಊರಿಂದ ಬಂದಿರ್ತೀರ, ಒಂದು 6 ಮಂತ್ಸು ಇಲ್ಲ 8 ಮಂತ್ಸ್ ಏನೋ ಕೆಲಸ ಇರುತ್ತೆ, ಇಲ್ಲ 4-5 ತಿಂಗಳೇ ಕೆಲಸ ಇರುತ್ತೆ, ಇಲ್ಲ 1 ತಿಂಗಳೇ ಕೆಲಸ ಇರುತ್ತೆ. ಪೆಟ್ರೋಲ್ ಗಾಡಿ ಇರಲ್ಲ ನಿಮ್ಮ ಹತ್ರ, ಬಸ್ಸಲ್ಲಿ ಓಡಾಡ್ತಿರ್ತೀರ, ಹೆವಿ ಕಾಸ್ಟ್ಲಿ ಆಗ್ತಿರುತ್ತೆ, ಲೈಕ್ ಸಿಕ್ಕಿದ ಕಡೆಲ್ಲ ಹೋಗೋಕ್ಕಾಗಲ್ಲ, ಆಟೋಲೆಲ್ಲ ಹೋಗ್ತಾ ಇರ್ತೀರ. ಅದ್ರ ಬದಲು ಈ ಥರ ಒಂದು ಗಾಡಿನ ತೊಗೊಂಡು ಲೈಕ್ ಸ್ವಲ್ಪ ದಿನಕ್ಕೆ ಅಂತ ಓಡಾಡ್ಬೋದು, ಬಟ್ ಮಿನಿಮಮ್ ಅಂದರೆ 1 ತಿಂಗಳು ತಗೊಳ್ಳೇಬೇಕು, ಅದಕ್ಕಿಂತ ಕಮ್ಮಿಗೆಲ್ಲ ಕೊಡಲ್ಲ. ಬೇಕಾದರೆ ನಿಮಗೆ ಕಮ್ಮಿ ಕೊಡ್ತಾರೆ, ಬಟ್ ಚಾರ್ಜಸ್ ಅಷ್ಟೇ ಇರುತ್ತೆ. ನೋಡಿದ್ವಿ ನಿಮಗೆ ಲೈಕ್ ಪ್ರೈಸ್ ಎಷ್ಟು ಅಂತ ಗೊತ್ತಾಯಿತು, ಗಾಡೀಲಿ ಏನೇನು ಫೀಚರ್ಸ್ ಇದೆ ಅಂತ ಗೊತ್ತಾಯಿತು. ಬಟ್ ತೊಗೋಬೇಕು ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಲೈಕ್ ನಾರ್ಮಲಾಗಿ ಯಾರ್ಯಾರು ರೆಂಟ್ ಕೊಡಲಿ, ಡಾಕ್ಯುಮೆಂಟ್ಸ್ ಕೊಡಲೇಬೇಕು. ನಿಮಗೆ ಡಾಕ್ಯುಮೆಂಟ್ಸ್ ಇಲ್ಲದಂಗೆಲ್ಲ ಯಾರೂ ಗಾಡಿ ಕೊಡಲ್ಲ, ಯಾಕಂದರೆ ಗಾಡಿಗೆ ಬಂಡವಾಳ ಹಾಕಿರ್ತೀವಲ್ಲ, ಆದ್ದರಿಂದ ಡಾಕ್ಯುಮೆಂಟ್ಸ್ ಕೊಡಲೇಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ಗೆ ಏನಪ್ಪ ಕೊಡಬೇಕು ಅಂದರೆ ಒಂದು ಖಾಲಿ ಬ್ಲ್ಯಾಂಕ್ ಚೆಕ್ ಕೊಡಬೇಕು, ಅದ್ರ ಮೇಲೆ ನಾವೇನು ಬರೆಯಲ್ಲ, ಜಸ್ಟು ನಿಮ್ಮ ಹತ್ರ ಒಂದು ಸಿಗ್ನೇಚರ್ ಹಾಕ್ಸ್ಕೊಂಡಿರ್ತೀವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಬರೆಯಲ್ಲ ಬ್ಲ್ಯಾಂಕ್ ಚೆಕ್ಕಲ್ಲಿ. ಆಮೇಲೆ ಡೇಟ್ ಗೀಟ್ ಎಲ್ಲ ಏನು ಹಾಕಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಒಂದು ಅಡ್ರೆಸ್ ಪ್ರೂಫ್ ಕೊಡಬೇಕಾಗುತ್ತೆ. ಅಡ್ರೆಸ್ ಪ್ರೂಫ್ ಬಂದುಬಿಟ್ಟು ಪ್ಯಾನ್ ಕಾರ್ಡ್ ಬಿಟ್ಟು ಮಿಕ್ಕಿದ್ದು ಯಾವ್ದು ಬೇಕಾದರೂ ಕೊಡ್ಬೋದು, ಲೈಕ್ SLC ಮಾಸ್ ಕಾರ್ಡ್ ಕೊಡ್ಬೋದು, ಆಧಾರ್ ಕಾರ್ಡ್ ಕೊಡ್ಬೋದು, DL ಕೊಡ್ಬೋದು, ಯಾವ್ದು ಬೇಕಾದರೂ ಕೊಡ್ಬೋದು. ಮತ್ತು DL ಇರೋರಿಗೆ ಅಂತಲೇ ಅಲ್ಲ, DL ಇಲ್ದಿರೋರಿಗೂ ಕೊಡ್ತೀವಿ. ಬಟ್ ಈ ಗಾಡಿಗೆ ನಿಮಗೆ DL ಬೇಡ ಓಡಿಸೋದಕ್ಕೆ, ಲೈಕ್ ರಿಜಿಸ್ಟ್ರೇಷನ್ ಏನಿಲ್ಲ ಇದಕ್ಕೆ. ಆಮೇಲೆ ಹೆಲ್ಮೆಟು ಏನು ಕೇಳಲ್ಲ, ಬಟ್ ಆದೂ ನಿಮ್ಮ ಸೇಫ್ಟಿಗೆ ಹೆಲ್ಮೆಟ್ ಹಾಕ್ಕೊಳ್ಳಿ, ರಿಜಿಸ್ಟ್ರೇಷನ್ ಏನು ಕೇಳಲ್ಲ. ಸೊ ನಾವು DL ಇಲ್ದಿರೋರಿಗೂ ಕೊಡ್ತೀವಿ, ಯಾಕಂದರೆ ಓಡ್ಸೋಕ್ಕೆ ಬಂದರೆ ಸಾಕಲ್ವಾ. ಆದ್ದರಿಂದ ಬಟ್ ತುಂಬ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೊಡಲ್ಲ, ಒಂದು ಇಷ್ಟು ರೇಂಜ್ ಅಂತಿರುತ್ತೆ, ಒಂದು 15-16 ಆ ರೇಂಜ್ಗಾಗಿತ್ತು ಅಂದರೆ ಆರಾಮಾಗಿ ಕೊಡ್ತೀವಿ. ಫೋಟೋ ಕೇಳ್ತೀವಿ, ಆಮೇಲೆ ಒಂದೆರಡು ಕಡೆ ಸೈನ್ ಹಾಕಬೇಕಾಗುತ್ತೆ, ನಮ್ಮದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ ಪೇಪರಲ್ಲಿ, ಅದಕ್ಕೆ ಸೈನ್ ಹಾಕಬೇಕು. ಎಲ್ಲ ಓದ್ಬಿಟ್ಟೆ ಸೈನ್ ಹಾಕ್ಬೋದು, ಅದ್ರಲ್ಲಿ ಏನು ನಿಮಗೆ ಕಾಣಿಸ್ತಿರ್ತದೆಲ್ಲ ಏನು ಹಾಕಲ್ಲ, ನೀವೇ ಓದಿ ಆಮೇಲೆ ಬಂದು ಸೈನ್ ಹಾಕ್ಕೋಬೋದು. ಏನೇ ಇದ್ರೂ ಶಾಪಿಗೆ ವಿಸಿಟ್ ಮಾಡಿ ನಮ್ಮ ಜಗದೀಶ್ ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು, ಲೈಕ್ ರೆಂಟ್ಗೆ ಯಾವ ಥರ ಏನು ಕತೆ ಎಲ್ಲನೂ. ಸೊ ಸದ್ಯಕ್ಕೆ ಈ 3 ಗಾಡಿಗಳನ್ನ ನಾವು ಅಂದರೆ ಈ ಮಾಡೆಲಲ್ಲೇ 3 ಕಲರ್ ಇದೆ, ಇಷ್ಟನ್ನು ಮಾತ್ರ ರೆಂಟ್ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ನಮ್ಮದೇ ಒಂದು ಹೊಸ ಗಾಡಿನ ಮಾಡಿ ರೆಂಟ್ ಕೊಡ್ತಾ ಇದ್ದೀವಿ, ಆ ಗಾಡಿ ವರ್ಕಿಂಗಲ್ಲಿ ನಡೀತಾ ಇದೆ, ನಾಳೆ ನಾಡಿದ್ದಷ್ಟರಲ್ಲಿ ವಾಪಸ್ ಬರುತ್ತೆ ನಮ್ಮ ಕೈಗೆ. ಸೊ ಆವಾಗ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಆ ಗಾಡಿ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಒಂಥರ ಕಂಪ್ಲೀಟಾಗಿ ಅದು 500 kgವರೆಗೂ ಲೋಡ್ ಎಳೆಯುತ್ತೆ, ನೋಡೋಕ್ಕೂ ಚಿಕ್ಕದಾಗಿ ಪುಟ್ಟದಾಗಿದ್ದು ಸಖತ್ ಸ್ಪೀಡಾಗಿ ಹೋಗುತ್ತೆ. ಸೊ ನಮ್ಮದೇ ಓನ್ ಮೇಡು, ನಮಗೆ ಒಂದು ಸ್ವಲ್ಪ ಎಕ್ಸೈಟಿಂಗ್ ಆಗಿದೆ, ಏನೇನೆಲ್ಲ ಇರಬಹುದು ಆ ಗಾಡೀಲಿ, ಹೆಂಗೆಲ್ಲ ಜನ ರೆಸ್ಪಾನ್ಸ್ ಕೊಡ್ಬೋದು ಅಂತ. ಅದು ಸೇಲು ಮಾಡ್ತೀವಿ, ರೆಂಟ್ಗೂ ಕೊಡ್ತೀವಿ, ಎಲ್ಲ ಥರನೂ ಮಾಡ್ತೀವಿ. ಸೊ ಆ ಗಾಡಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಈ ಗಾಡಿಗಳ ಬಗ್ಗೆ ಮತ್ತು ಈ ರೆಂಟ್ ಬಗ್ಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.